ಹಲೋ ಫ್ರೆಂಡ್ಸ್, ಇದು ಶಿಕಾರಿಪುಳ ಟ್ರಾವೆಲ್ ಏಜೆನ್ಸಿಯಿಂದ. ಇವತ್ತಿನ ಟಾಪಿಕ್ ಏನಂದರೆ, ಈ ಹಕ್ಕಿಗಳಲ್ಲಿ ಪುತ್ಲಿನ ಚಿಕ್ಕದು ಮತ್ತು ದೊಡ್ಡದು ಮಾಡೋದು. ಕೆಲವು ಹಕ್ಕಿ ಸೂರ್ಯ ಹತ್ರ ತೊಗೊಂಡೋದ್ರೆ ಮಾತ್ರನೇ ಚಿಕ್ಕದು ದೊಡ್ಡದು ಮಾಡುತ್ತೆ, ಚಿಕ್ಕದಾಗಿ ಮಾಡ್ಕೊಳುತ್ತೆ. ಕೆಲವು ಹಕ್ಕಿ ನೆರಳತ್ರ ನೆರಳಲ್ಲೇ ನೋಡಿದ್ರೆ ಅದು ಒಂದೇ ಸಿಂಟಮ್ ಇಟ್ಕೊಂಡಿರುತ್ತೆ, ಅಲ್ಲೇ ಅದು ಚಿಕ್ಕದು ದೊಡ್ಡದು ಮಾಡುತ್ತೆ. ಅದ್ರದ್ದು ಸಿಂಟಮ್ಸು ಏನು ಅಂದ್ಬಿಟ್ಟು ನಾನು ಈ ವಿಡಿಯೋದಲ್ಲಿ ಹೇಳ್ತೀನಿ, ನೀವು ನೋಡ್ಕೊಳ್ಳಿ. ಆಮೇಲೆ ನಿಮ್ಮ ಮನೆಯಲ್ಲೂ ಅದೇ ಥರ ಅಕ್ಕಿ ಏನಾದರೂ ಮಾಡಿಕೊಂಡು ಆ ಥರ ಸಿಂಟಮ್ ಮಾಡ್ತಾಯಿದ್ರೆ ಆ ಸಿಂಟಮ್ಸ್ಗೆ ಇದು ಇದಕ್ಕೆ ಅದು ಆ ಸಿಂಟಮ್ಸ್ ಹತ್ರ ಮಾಡಿದ್ದಕ್ಕೆ ನಾವು ಇದು ಸಿಂಟಮ್ಸ್ಗಳು ಹೇಳೋದು. ಅದು ನಿಮ್ಮ ಅಕ್ಕಿಗಳಲ್ಲೂ ನೀವು ಚೆಕ್ ಮಾಡಿ ನೋಡಿ. ಅಕ್ಕಿ ಬಂದುಬಿಟ್ಟು ಸುಮಾರು ಅಕ್ಕಿಗಳು ಪುತ್ಲಿನ ಚಿಕ್ಕದು ದೊಡ್ಡದು ಮಾಡ್ತಾಯಿರುತ್ತೆ. ಚಿಕ್ಕದು ಮಾಡಿಕೊಂಡೆ ಅಕ್ಕಿ ತಳ್ಳುತ್ತೆ, ಚಿಕ್ಕದು ಮಾಡಿಬಿಟ್ಟೆ ಅಕ್ಕಿ ಬಂದುಬಿಟ್ಟು ಹಿಂದೆ ತಳ್ಳುತ್ತೆ, ಮುಂದೆ ತಳ್ಳುತ್ತೆ, ಮೇಲೆ ತಳ್ಳುತ್ತೆ. ಇದ್ರದ್ದು ಸಿಂಟಮ್ಸ್ ಏನನ್ಬಿಟ್ಟು ಸುಮಾರು ವಿಷಯ ಈ ಪುತ್ಲಿಯಲ್ಲೇ ಇದೆ ಫ್ರೆಂಡ್ಸ್, ಅಕ್ಕಿಯಲ್ಲಿ. ಇನ್ನೊಂದೇನೆಂದರೆ ಈ ಅಕ್ಕಿಗಳಲ್ಲಿ ಬರೀ ಕಣ್ಣಲ್ಲೇ ಎಲ್ಲ ಸಿಂಟಮ್ಸು ಇರಲ್ಲ. ಏನಂದರೆ ನಮಗೆ ಇವಾಗ ಆಡ್ತಾ ಇರೋವಾಗ ನಾವು ತಿಳುವಳಿಕೆ ಹೆಂಗೆ ಮಾಡಬೇಕು ಅಂದ್ಬಿಟ್ಟು ಅಂದರೆ ನೀವು ಈ ಪುತ್ಲಿಯಲ್ಲಿ ನೀವು ನೋಡಬೇಕಾಗುತ್ತೆ. ಅದಾದಮೇಲೆ ಯಾವ ಅಕ್ಕಿ ನಿಮ್ಮದು ಆಡ್ತಾ ಇರುತ್ತೆ, ಒಂದು 4 ಅವರ್, 5 ಅವರ್, 6 ಅವರ್, 7 ಅವರ್, 8 ಅವರ್, 10 ಅವರ್ ಅಕ್ಕಿ ಆಡಿ ಬಂದು ಕುತ್ಕೊಂಡಿದ್ದ ತಕ್ಷಣವೇ ನೀವು ಅದ್ರದ್ದು ಅಕ್ಕಿದು ಪುತ್ಲಿದು ಮೂಮೆಂಟ್ ನೋಡ್ಕೊಳ್ಳಿ. ಆಮೇಲೆ ಅದು ಹೆಂಗೆ ಆಡ್ತಾ ಇತ್ತು ಅಕ್ಕಿ, ಅದೇ ಥರನೇ ಡೈರೆಕ್ಷನಲ್ಲೇ ನಿಮಗೆ ಅಕ್ಕಿ ತೋರಿಸುತ್ತೆ. ನೀವು ನಿಮ್ಮ ಮಗ ಹತ್ರ ತೊಗೊಂಬಂದು ನೀವು ಅಕ್ಕಿಗೆ ನೋಡಿಬಿಡಿ, ಆ ಸಿಂಟಮ್ ತೋರಿಸಲ್ಲ ಅಕ್ಕಿ. ಸ್ವಲ್ಪ ದೂರದಿಂದನೇ ಇಟ್ಕೊಂಡು ನೀವು ನೋಡಿ, ಕ್ಲೀನಾಗಿ ಹ್ಯಾಂಡ್ಲಿಂಗ್ ಮಾಡಿಕೊಂಡು ಕ್ಲೀನಾಗಿ ನೀವು ಅಕ್ಕಿಗೆ ನೋಡಿ, ಅಬ್ಸರ್ವ್ ಮಾಡಿ. ಒಂದು 10 to 15 ಮಿನಿಟ್ಸು ನೀವು ಆ ಕಣ್ಣಲ್ಲಿ ರೀಡ್ ಮಾಡಿ, ಆವಾಗ ನಿಮಗೆ ಗೊತ್ತಾಗುತ್ತೆ. ಇವಾಗ ಈ ಅಕ್ಕಿಲಿ ನಾನೊಂದು ಡ್ರಾಯಿಂಗ್ ಮಾಡಿ ತೋರಿಸ್ತೀನಿ, ಅದು ನೀವು ನೋಡ್ಕೊಳ್ಳಿ. ಇವಾಗ ನೋಡಿ ಫ್ರೆಂಡ್ಸ್, ಈ ಅಕ್ಕಿಯಲ್ಲಿ ತೋರಿಸ್ತೀನಿ. ಇದು ಏನು ನಿಮಗೆ ಇದು ಸೆಂಟ್ರ್ ಪುತ್ಲಿ ಇದೆ, ಇದು ಮಾತ್ರನೇ ನಿಮಗೆ ಚಿಕ್ಕದಾಗಿ ಮಾಡುತ್ತೆ. ಇದು ಥರ ಚಿಕ್ಕದಾಗಿ ಮಾಡುತ್ತೆ ಅಕ್ಕಿ, ಆಮೇಲೆ ದೊಡ್ಡದಾಗಿ ಮಾಡುತ್ತೆ. ಈ ಪುತ್ಲಿನ ಅಕ್ಕಿ ಬಂದ್ಬಿಟ್ಟು ಚೋಂಚ್ ಕಡೆ ತಿರುಗಿಸಿ ಹಿಂಗೆ ಮೇಲೆ ತಿರುಗಿಸಿದ್ರೆ ಅಕ್ಕಿ ಬಂದ್ಬಿಟ್ಟು ಮನೆ ಹತ್ರ ಇಲ್ಲಿ ಮುಂದೆ ಹೋಗಿ ಹಿಂಗೆ ಮೇಲೆ ತಿರುಗಿಸ್ಬೇಕು. ಇದು ಬಂದ್ಬಿಟ್ಟು ಈ ಥರ ಚಿಕ್ಕದು ಮಾಡಿ ಈ ಥರ ಮೇಲೆ ಚಿಕ್ಕದಾಗಿ ತಿರುಗಿಸಿ ತಿರ್ಗಾ ಅದೇ ಪೊಸಿಷನ್ಗೆ ಬರುತ್ತೆ ಅಕ್ಕಿ. ಆ ಪೊಸಿಷನ್ ಬಂದರೆ ಅಕ್ಕಿ ಬಂದ್ಬಿಟ್ಟು ಮನೆ ಹತ್ರ ಇಲ್ಲಿ, ಇದು ಮನೆ ಕಡೆ ನೋಡೋ ಸಿಂಟಮ್ಸ್ ಅಕ್ಕಿಯಲ್ಲಿ. ಈ ಕಡೆ ಇದ್ದರೆ ಅಕ್ಕಿ ಬಂದ್ಬಿಟ್ಟು ಪಲ್ಲ ಕಡೆ ಹೋಗೋದು ಅಕ್ಕಿ ಸಿಂಟಮು. ಈ ಕಡೆ ಹೋದರೆ ಈ ಕಡೆ ಸೈಡಲ್ಲಿ ಬಂದರೆ ಅಕ್ಕಿ ಬಂದ್ಬಿಟ್ಟು ತಿರ್ಗಾ ಹಿಂದೆ ಬರೋದು. ಈ ಅಕಸ್ಮಾತ್ ಅಕ್ಕಿ ಬಂದ್ಬಿಟ್ಟು ಇದು ಮುಂದೆ ನೋಡಿ ಮೇಲೆ ಹಿಂಗೆ ನೋಡಿದ್ರೆ ಅಕ್ಕಿ ಹಿಂಗೆ ಮೇಲೆ ನೋಡಿದ್ರೆ ಅದು ಬಾಜಿ ಹೊಡಿಯುತ್ತೆ ಅಕ್ಕಿ. ಈ ಕಣ್ಣು ಗುಡ್ಡೆ ಬಂದ್ಬಿಟ್ಟು ಹಿಂಗೆ ಅಲ್ಲಾಡಿಸುತ್ತೆ ಸ್ವಲ್ಪ. ನಿಮಗೆ ಈ ಕಣ್ಣು ಗುಡ್ಡೆ ಮಾತ್ರನೇ ಲೈಟಾಗಿ ಅಲ್ಲಾಡಿಸುತ್ತೆ. ಕ್ಲೀನಾಗಿ ನೋಡ್ಕೊಳ್ಳಿ. ಈ ಪುತ್ಲಿನ ಅಕ್ಕಿ ಬಂದ್ಬಿಟ್ಟು ಈ ಕಡೆ ಅಕ್ಕಿರುತ್ತೆ. ಇವಾಗ ಇದು ಲೆಫ್ಟಗೆ ನೋಡುತ್ತೆ ಅಕ್ಕಿ, ತಿರ್ಗಾ ಇದೇ ಡೈರೆಕ್ಷನಲ್ಲೇ ಬಂದು ತಿರ್ಗಾ ಸೆಂಟ್ರಲ್ ಬರುತ್ತೆ. ಸೆಂಟ್ರಲ್ ಬಂದು ತಿರ್ಗಾ ಮುಂದೆ ನೋಡುತ್ತೆ, ಮುಂದೆ ನೋಡಿ ತಿರ್ಗಾ ಸೆಂಟ್ರಲ್ ಬಂದು ತಿರ್ಗಾ ಅಕ್ಕಿ ಹಿಂದೆ ಹೋಗುತ್ತೆ. ಈ ಸಿಂಟಮ್ಸು ಈ ಪುತ್ಲಿ ಚಿಕ್ಕದಾಗಿ ಮಾಡೋವಾಗ ಇದು ಮಾಡುತ್ತೆ. ಅದಾದಮೇಲೆ ಅಕ್ಕಿ ಬಂದ್ಬಿಟ್ಟು ಕೆಳಗಡೆ ನೋಡಿ ಅಕ್ಕಿ ಪ್ರೆಸ್ ಮಾಡಿ ತಿರ್ಗಾ ಮುಂದಕ್ಕೆ ಹೋದರೆ ಮನೆ ಹತ್ರ ನೋಡಿ ಅಕ್ಕಿ ಮುಂದೆ ಹೋಗ್ಬಿಡುತ್ತಂತ ಸಿಂಟಮ್ಸು. ಇವಾಗ ನಾವು ಏನು ನೋಡಬೇಕಂದ್ರೆ ಈ ಅಕ್ಕಿ ಪ್ರೆಸ್ಸಿಂಗು ಪುತ್ಲಿ ಚಿಕ್ಕದು ದೊಡ್ಡದು ಮಾಡೋದು ಏನಕ್ಕೆ ಅಂದ್ಬಿಟ್ಟು, ಮನೆ ಬಂದ್ಬಿಟ್ಟು ಅಕ್ಕಿ ಎಷ್ಟೇ ದೂರ ಹೈಟಲ್ಲಿ ಆಡಿದ್ರೂ ಮನೆಯಲ್ಲಿ ಪಕ್ಕ ಇರುತ್ತೆ, ಝೂಮಿಂಗು ಚೆನ್ನಾಗಿರುತ್ತೆ ಅಕ್ಕಿದು. ಮನೆ ಚೆನ್ನಾಗಿ ಗುರುತಿಟ್ಕೊಳುತ್ತೆ ಇದು ಪುತ್ಲಿನ ಚಿಕ್ಕದು ಮಾಡೋದು ದೊಡ್ಡದು ಮಾಡೋದಿದ್ರೆ. ಅಕ್ಕಿಯಲ್ಲಿ ಚಿಕ್ಕದು ಮಾಡಿ ದೊಡ್ಡದು ಮಾಡುತ್ತೆ ಅಕ್ಕಿ, ಅದಕ್ಕೆ ನೋಡೋ ಕೆಪ್ಯಾಸಿಟಿ ತುಂಬ ಚೆನ್ನಾಗಿರುತ್ತೆ. ಮೇಲೆ ಇದ್ರೂ ಅದು ಮನೆ ಕರೆಕ್ಟಾಗಿ ಗುರುತಿಟ್ಕೊಂಡ್ಬಿಡುತ್ತೆ.
ಪ್ರೆಸ್ಸಿಂಗ್ ಮಾಡೋದು. ಇವಾಗ ಈ ಅಕ್ಕಿ ಇದರಲ್ಲಿ ನೀವು ವಿಡಿಯೋದಲ್ಲೂ ನೋಡಿ, ನಾನು ನಿಮ್ಗೆ ತೋರಿಸ್ತೀನಿ. ಈ ವಿಡಿಯೋದಲ್ಲಿ ಕ್ಲೀನಾಗಿ ನೋಡ್ಕೊಳ್ಳಿ, ಅಕ್ಕಿ ಬಂದ್ಬಿಟ್ಟು ಪ್ರೆಸ್ ಮಾಡೋದು, ತಿರ್ಗಾ ಬಿಡೋದು ನೋಡಿ, ಹಂಗೆ ವೈಬ್ರೇಟ್ ಮಾಡುತ್ತೆ, ಹಂಗೆ ಗುಡ್ಡೆ ಅಲ್ಲಾಡಿಸುತ್ತೆ ಅದು ಪುತ್ಲಿನ. ಅದು ತಳ್ಳೋ ಟೈಮಲ್ಲಿ ನೋಡಿ ನೋಡಿ ಹಿಂಗೆ, ಇದು ಯಾವ ಡೈರೆಕ್ಷನಲ್ಲಿ ಹೋದ್ರೂ ಅಕ್ಕಿ ತಿರ್ಗಾ ಬಂದ್ಬಿಟ್ಟು ಸೆಂಟ್ರ್ ಕರೆಕ್ಟು ಡೈರೆಕ್ಷನಲ್ಲೇ ಬಂದ್ಬಿಡುತ್ತೆ ನೋಡಿ. ಇದು ಚಿಕ್ಕದು ಮಾಡಿ ಮುಂದೆ ತಳ್ಳೋದಕ್ಕೆ, ತಿರ್ಗಾ ಅದೇ ಲೆವೆಲ್ಗೆ ಬಂದು ತಿರ್ಗಾ ಸೆಂಟ್ರಲ್ಲಿ ಬರೋದು. ಇವಾಗ ಈ ಅಕ್ಕಿಯಲ್ಲಿ ನೋಡ್ಕೊಳ್ಳಿ, ಇದು ಅಷ್ಟು ಜಾಸ್ತಿ ಝೂಮ್ ಪ್ರೆಸ್ಸಿಂಗ್ ಮಾಡಲ್ಲ ಕಣ್ಣಿದು, ಸ್ವಲ್ಪ ಲೈಟಾಗಿ ಇದು ಪ್ರೆಸ್ ಫಸ್ಟೇ ಪ್ರೆಸ್ಸಿಂಗ್ ಇರೋ ಕಣ್ಣಿದು. ಫ್ರೆಂಡ್ಸ್, ಈ ಅಕ್ಕಿಯಲ್ಲಿ ನೀವು ಕ್ಲೀನಾಗಿ ಅಬ್ಸರ್ವ್ ಮಾಡಿ, ಇದು ತುಂಬ ಚಿಕ್ಕದಾಗಿ ಮಾಡಿ ಅಕ್ಕಿ, ಪ್ರೆಸ್ ಮಾಡಿ ಮೇಲೆ ನೋಡುತ್ತೆ, ಪ್ರೆಸ್ ಮಾಡಿ ಮುಂದೆ ಹಿಂದೆ ನೋಡುತ್ತೆ, ಅದು ಪ್ರೆಸ್ ಮಾಡಿ ಮೇಲೆ ಹಿಂಗೆ ನೋಡಿ ತಿರ್ಗಾ ಲೆವೆಲ್ಗೆ ಬರುತ್ತೆ, ಅದು ಏಟ್ ಹೊಡೆದು ಅದೇ ಲೆವೆಲ್ಗೆ ಬಂದ್ಬಿಡೋದು ಅಕ್ಕಿ. ಇದು ಅಕ್ಕಿಯಲ್ಲಿ ನೀವು ಕ್ಲೀನಾಗಿ ನೋಡ್ಕೊಳ್ಳಿ, ಬರೀ ಪುತ್ಲಿಗೆ ಅಬ್ಸರ್ವ್ ಮಾಡಿ ನೀವು. ಇವಾಗ ಈ ಅಕ್ಕಿಯಲ್ಲಿ ಕೂಡ ನೀವು ನೋಡ್ಕೊಳ್ಳಿ, ಅಕ್ಕಿಯಲ್ಲಿ ತುಂಬ ಪ್ರೆಸ್ ಮಾಡಿ ಮುಂದೆ ನೋಡಿ ಆ ಥರ ಪ್ರೆಸ್ ಮಾಡಿ ತಿರ್ಗಾ ನೋಡಿ ಹಿಂಗೆ ಬಿಡುತ್ತೆ, ಮುಂದೆ ಚೊಂಚ್ ಕಡೆ ಜಾಸ್ತಿ ತಳ್ಳುತ್ತೆ ಅಕ್ಕಿ. ಪುತ್ಲಿನ ಯಾವ ಕಡೆ ತೊಗೊಂಡು ಹೋದ್ರೂ ತಿರ್ಗಾ ಬಂದ್ಬಿಟ್ಟು ಅಕ್ಕಿ ಕರೆಕ್ಟು ಅದೇ ಲೆವೆಲ್ ಪೊಸಿಷನ್ಗೆ ಬಂದ್ಬಿಡಬೇಕು. ಈ ಪೊಸಿಷನ್ಗಳಿದ್ರೆ ಅಕ್ಕಿಯಲ್ಲಿ ತುಂಬ ಒಳ್ಳೆ ಅಕ್ಕಿ, ಅದೇ ಪೊಸಿಷನ್ಗೆ ಅಕ್ಕಿ ಪುತ್ಲಿ ಬಂದು ತೊಗೊಂಬಂದ್ಬಿಡ್ಬೇಕು. ಅದೆಷ್ಟು ಚಿಕ್ಕದು ದೊಡ್ಡದು ಮಾಡಿದ್ರೂ ಜಾಸ್ತಿ ತುಂಬ ಚಿಕ್ಕದು ದೊಡ್ಡದು ಮಾಡಿಕೊಂಡೇ ಇರೋ ಅಕ್ಕಿಗಳು ಬಂದ್ಬಿಟ್ಟು, ಮನೆ ಕೆಪಾಸಿಟಿ ಚೆನ್ನಾಗಿರುತ್ತೆ ಆದರೆ ಟೈಮಿಂಗು ಅಷ್ಟೊಂದು ಇರಲ್ಲ. ಅಕ್ಕಿ ಯಾವಾಗ್ಲೂ ಪುತ್ಲಿನ ಒಂದೇ ಕಡೆ ಹಿಡ್ಕೊಂಡಿರುತ್ತೆ ಅಕ್ಕಿ, ಆ ಹಿಡ್ಕೊಂಡಿರೋದ್ರಲ್ಲೇ ಅಕ್ಕಿ ಮೂಮೆಂಟಿಂಗ್ ಮಾಡುತ್ತೆ. ಅದೇ ತುಂಬ ಹೊತ್ತು ಅಕ್ಕಿ ಬಂದ್ಬಿಟ್ಟು ಅದು ಜಾಸ್ತಿ ಹೊತ್ತು ಮೂಮೆಂಟು ಅದು ರಪ್ಪೆ ಹೊಡೆಯೋದು ಅದೆಲ್ಲ ಸಿಂಪ್ಟಮ್ಸ್ಗಳಿರಲ್ಲ, ಅದೆಲ್ಲ ಒಳ್ಳೆ ಅಕ್ಕಿಗಳು. ಅಂದರೆ ನಮಗೆ ಚೋಂಚು ಕಡೆಯಿಂದ ಬಾಯಿ ಕಡೆಯಿಂದ ತಿರ್ಗಿಸೋದು ಒಳ್ಳೆ ಅಕ್ಕಿ, ತಲೆ ಮೇಲೆಯಿಂದ ತಿರ್ಗಿಸೋದು ಅದು ಅಕ್ಕಿ ಸ್ವಲ್ಪ ಅದು ಒಳ್ಳೆ ಅಕ್ಕಿನೇ, ಆದರೆ ಇದು ಚೋಂಚ್ ಕಡೆ ತಿರ್ಗಿಸುತ್ತಲ್ಲ ಅದು ತುಂಬ ಒಳ್ಳೆ ಅಕ್ಕಿ. ಆಮೇಲೆ ಅಕ್ಕಿಯಲ್ಲಿ ಆಮೇಲೆ ಈ ಅಕ್ಕಿಗಳಲ್ಲಿ ಝೂಮು ಇನ್ನು ಔಟು ಮಾಡೋದು ಇದು ಒಂದು ಒಳ್ಳೆಯ ಸಿಂಪ್ಟಮ್ಸ್ ಅಕ್ಕಿಯಲ್ಲಿ. ಆದರೆ ಮೂಮೆಂಟು ನಿಮಗೆ ನಾಲ್ಕು ಕಡೆಯೂ ಇರಬೇಕು ಫ್ರೆಂಡ್ಸ್, ಅಕ್ಕಿಯಲ್ಲಿ ಅದು ತುಂಬ ಒಳ್ಳೆ ಅಕ್ಕಿ. ನಾಲ್ಕು ದಿಕ್ಕಲ್ಲೂ ನೋಡಬೇಕು ಅಕ್ಕಿ, ಬರೀ ಒಂದೇ ದಿಕ್ಕಲ್ಲಿ ನೋಡ್ತಾ ಇದ್ದರೆ ಅದು ಒಳ್ಳೆ ಅಕ್ಕಿ ಅಲ್ಲ, ಬರೀ ಮನೆ ಮೇಲೇ ಆಡುತ್ತೆ ಅಕ್ಕಿ ಜಾಸ್ತಿ. ಅದು ಯಾವ ಅಕ್ಕಿ ನಾಲ್ಕು ಕಡೆಯೂ ನೋಡುತ್ತೆ, ಆಮೇಲೆ ಒಂದೇ ಸೆಂಟ್ರಲ್ ತೊಗೊಂಬರ್ಬೇಕು ಅಕ್ಕಿ ಪುತ್ಲಿನ. ಹಿಂದೆಗಡೆ ತೊಗೊಂಡೋದ್ರೂ ಸೆಂಟ್ರಲ್ ತೊಗೊಂಬರ್ಬೇಕು, ಮುಂದೆಗಡೆ ತೊಗೊಂಡೋದ್ರೂ ತಿರ್ಗಾ ಸೆಂಟ್ರಲ್ ತೊಗೊಂಡು ಬರಬೇಕು, ತಲೆ ಮೇಲೆ ಪುತ್ಲಿಗೆ ತೊಗೊಂಡೋದ್ರೂ ತಿರ್ಗಾ ಸೆಂಟ್ರಲ್ ತೊಗೊಂಬರ್ಬೇಕು.
ಕೆಳಗಡೆ ನೋಡಿದ್ರೆ ತಿರ್ಗಾ ಸೆಂಟ್ರಲ್ಲಿ ತೊಗೊಂಬರ್ಬೇಕು. ಈ ಥರ ಇರಬೇಕು ಅಕ್ಕಿ ಕಣ್ಣಲ್ಲಿ. ಅದು ಒಂದು ಒಳ್ಳೆಯ ಆಟ ಇರುತ್ತೆ ಅಕ್ಕಿಯಲ್ಲಿ. ಜೊತೆ ಕಟ್ಟಿದ್ದೀರಾ ಅಕ್ಕಿ ಸಿಂಗಲಾಗಿ ಒಂಟಿಯಾಗಿ ಚೆನ್ನಾಗಿ ಆಡುತ್ತೆ ಅಕ್ಕಿ ಅದು. ಇದು ಪುತ್ಲಿ ಇನ್ ಔಟ್ ಮಾಡೋದು ಸಿಂಟಮ್ಸು ಇದೆ ಫ್ರೆಂಡ್ಸ್. ಈ ಅಕ್ಕಿಗಳಲ್ಲಿ ಚೋರಿ ಚೆನ್ನಾಗಿರುತ್ತೆ ಅಕ್ಕಿಯಲ್ಲಿ. ಖಾಲಿ ಬೀಳಲ್ಲ ಅಕ್ಕಿ ಅದು. ಮನೆ ಸಾಯಂಕಾಲ ಸಾಯಂಕಾಲ ಆದ್ರೇನು ಅಕ್ಕಿ ಬಂದುಬಿಟ್ಟು ಮನೆಗೆ ಕರೆಕ್ಟಾಗಿ ಫಿನಿಷಿಂಗ್ ಮಾಡುತ್ತೆ. ಆ ಥರ ಅಕ್ಕಿಗಳಲ್ಲಿ ಝೂಮು ಔಟು ಇನ್ನೂ ಚಿಕ್ಕ ಪುತ್ಲಿನ ಚಿಕ್ಕದು ದೊಡ್ಡದು ಮಾಡೋದು ಆ ಸಿಂಟಮ್ಸ್ಗಳಿರುತ್ತೆ. ಆ ಸಿಂಟಮ್ಸ್ ಬಗ್ಗೆ ನಾನು ಇವಾಗ ಹಾಕಿದ್ದೀನಿ. ಮುಂದಿನ ನೆಕ್ಸ್ಟ್ ವೀಡಿಯೋಗಳಲ್ಲಿ ಆ ಪುತ್ಲಿ ಮೇಲೆ ರಿಂಗ್ ಇರುತ್ತಲ್ಲ ಅದು ಅಡಾಪ್ಟೇಷನ್ ಸರ್ಕಲ್ ಅಂತಾರೆ. ಆಮೇಲೆ ಆ ಸರ್ಕಲಲ್ಲಿ ಏನೇನು ವಿಷಯ ಇದೆ, ಅದು ಏನೇನು ಸಿಂಟಮ್ಸ್ಗಳಿದೆ ಅಕ್ಕಿಯಲ್ಲಿ, ಇದೆಲ್ಲ ನೋಡಿ ನಾನು ನೆಕ್ಸ್ಟು ಮುಂದೆ ವೀಡಿಯೋಗಳಲ್ಲಿ ಹಾಕ್ತೀನಿ. ಆವಾಗ ನೀವು ನೋಡಿಕೊಂಡು ನಿಮ್ಮ ಅಕ್ಕಿಯಲ್ಲೂ ನೀವು ಕಳೆದುಕೊಳ್ಳಿ. ಯಾವ ಅಕ್ಕಿಯಲ್ಲಿ ನಿಮ್ಮದು ತುಂಬ ಚೆನ್ನಾಗಿ ಚೋರಿ ಇದೆ, ಅದಾದಮೇಲೆ ಇದು ಪುತ್ಲಿ ಚಿಕ್ಕದು ದೊಡ್ಡದು ಮಾಡೋ ಅಕ್ಕಿಗಳನ್ನು ಅಷ್ಟೇ ಒಂದೇ ದಿಕ್ಕದಲ್ಲಿ ಒಂದೇ ದಿಕ್ಕಲ್ಲಿ ಆಡಲ್ಲ ಅಕ್ಕಿ. ಮೇಲೆ ಕೆಳಗಡೆ ಮೇಲೆ ಕೆಳಗಡೆ ಈ ಥರ ಆಡ್ತಾ ಇರುತ್ತೆ ಅಕ್ಕಿಗಳು. ಮೇಲೆ ಕೆಳಗಡೆ ಮೇಲೆ ಕೆಳಗಡೆ ಆಡ್ತಾ ಇರುತ್ತೆ. ಚೋರಿನೂ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಇದು ಸಣ್ಣ ಚಿಕ್ಕದು ದೊಡ್ಡದು ಮಾಡೋ ಸಿಂಟಮ್ಸ್ಗಳಲ್ಲಿ ಇದು ಒಂದು ಸಿಂಟಮ್ಸ್ಗಳಿದೆ. ಓಕೆ, ನಿಮ್ಗೆ ಯಾರಿಗಾದರೂ ಸರಿಯಾಗಿ ಅರ್ಥ ಏನಾದ್ರು ಆಗಿಲ್ಲ ಅಂದರೆ ನನಗೆ ಫೋನ್ ಮಾಡಿ ನೀವು ಆರಾಮಾಗಿ ಕೇಳಿ ಮಾತಾಡ್ಬೋದು. ನನ್ನ ನಂಬರ್ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಹಂಗೆ ಆದಾದಮೇಲೆ ಇದು ಅಕ್ಕಿಗಳು ಸ್ವಲ್ಪ ವೀಡಿಯೋ ಸೇಲ್ಗೆ ಹಾಕಿದ್ದೆಲ್ಲ, ಇದೆಲ್ಲ ತುಂಬ ಒಳ್ಳೆ ಅಕ್ಕಿಗಳೇ. ನಿಮ್ಗೆ ಯಾರಾದರೂ ಇಷ್ಟ ಇದ್ದರೆ ನಿಮಗೆ ನೀವು ನೋಡಿ ಅಕ್ಕಿಗಳು. ಅಕಸ್ಮಾತ್ ನಿಮ್ಗೆ ಯಾರು ಗೊತ್ತಿರೋರು ಚೆನ್ನಾಗಿ ಒಳ್ಳೆ ಶೋಕ್ ಗೊತ್ತಿರೋರು ನಿಮಗೆ ಪರಿಚಯ ಇದಾರಂದರೆ ಅವ್ರಿಗೆ ನೀವು ಅಕ್ಕಿಗಳಿಗೆ ತೋರಿಸಿ ಅವರು ಚೆನ್ನಾಗಿದೆ ತೊಗೊಬೋದು ಅಂತ ಹೇಳಿದ್ಮೇಲೆ ನೀವು ಬೇಕಂದರೆ ನೀವು ನನಗೆ ಆ ಸ್ಕ್ರೀನ್ಶಾಟ್ ಹೊಡೆದು ನನಗೆ ವಾಟ್ಸಪ್ ಮಾಡಿ, ನಾನು ನಿಮಗೆ ಅದರಲ್ಲಿ ಪ್ರೈಸ್ ಹೇಳ್ತೀನಿ. ನಿಮ್ಗೆ ಇಷ್ಟ ಆದರೆ ನೀವು ಆರಾಮಾಗಿ ತೊಗೊಬೋದು. ಅದಾದಮೇಲೆ ಟ್ರಾನ್ಸ್ಪೋರ್ಟೇಷನ್ನು ಆಗುತ್ತೆ. ನಾನು ಇಲ್ಲಿ ಹುಬ್ಳಿ ಆಮೇಲೆ ಇದು ದಾವಣಗೆರೆ ಈ ಕಡೆ ಎಲ್ಲ ಬಂದುಬಿಟ್ಟು ಟ್ರಾನ್ಸ್ಪೋರ್ಟೇಷನ್ ಮಾಡಿದ್ದೀನಿ. ಮೈಸೂರು ಕಡೆ ಶಿವಮೊಗ್ಗ ಕಡೆ ಇದೆ ಈ ಕಡೆ ಎಲ್ಲ. ಬೇಕಂದರೆ ನಿಮಗೆ ಟ್ರಾನ್ಸ್ಪೋರ್ಟ್ ಚಾರ್ಜ್ ಅಂದರೆ ಅದು ಎಕ್ಸ್ಟ್ರಾ ಚಾರ್ಜ್ ಆಗುತ್ತೆ. ಬಸ್ ಒಂದು ಏನಿದೆ ಆ ಚಾರ್ಜು ಆ ಚಾರ್ಜ್ ಆಗುತ್ತೆ. ನೀವು ಅದು ನೋಡಿಕೊಂಡು ನನಗೆ ನನ್ನ ನಂಬರ್ಗೆ ಫೋನ್ ಮಾಡಿ. ನಾನು ನಿಮ್ಗೆ ಏನಿರೋದು ಪೂರ್ತಿ ಡೀಟೇಲ್ಸು ನಾನು ನಿಮಗೆ ವಾಟ್ಸಪ್ಪಲ್ಲಿ ಇಲ್ಲ ಫೋನ್ನಲ್ಲಿ ನಾನು ಹೇಳ್ತೀನಿ. ಓಕೆ, ಥ್ಯಾಂಕ್ ಯು ಫ್ರೆಂಡ್ಸ್. ನನ್ನ ವೀಡಿಯೋಗಳು ಇದೇ ಥರ ನಿಮ್ಗೆ ಲೈಕ್ ಆಗಿದರೆ ಒಂದು ಲೈಕ್ ಮಾಡಿ. ಆಮೇಲೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸ್ವಲ್ಪ ಲೇಟ್ ಆಯ್ತು ಈ ಸತಿ, ನನಗೆ ಮೈ ಹುಷಾರು ಇರಲಿಲ್ಲ, ಅದಕ್ಕೋಸ್ಕರ ನಾನು ವೀಡಿಯೋಗಳು ಮಾಡೋಕ್ಕಾಗಿಲ್ಲ. ಇವಾಗ ಒಂದು ಸ್ವಲ್ಪ ಪರವಾಗಿಲ್ಲ, ಇವನ್ನ ಮುಂದೆ ವೀಡಿಯೋಗಳಲ್ಲಿ ನಾನು ಇದೆಲ್ಲ ವಿಷಯ ಹಾಕ್ತೀನಿ. ಏನಿದೆ ಡೀಟೇಲ್ಸು ಫುಲ್ಲು ಅಕ್ಕಿ ಬಗ್ಗೆ ಎಲ್ಲ, ಹೆಂಗೆ ಕಣ್ಣು ಹಿಡಿಬೇಕು ನಾವು, ಯಾವ ಥರ ಅಕ್ಕಿ ಹಿಡಿಬೇಕು, ಯಾವ ಥರ ಅಕ್ಕಿ ತೊಗೊಬೇಕು, ಕಣ್ಣಲ್ಲಿ ಆರಿಸಿ ಯಾವ ಥರ ಇರಬೇಕು, ಯಾವ ಬಣ್ಣದ್ದು ಕಣ್ಣು ಬಂದುಬಿಟ್ಟು ಒಳ್ಳೆಯ ಬಣ್ಣ, ಅದಾದಮೇಲೆ ಅನಾರು ಯಾವ ಥರ ಇರಬೇಕು, ಗ್ರೈನ್ಸ್ ಯಾವ ಥರ ಇರಬೇಕು ಅಕ್ಕಿಯಲ್ಲಿ, ಗ್ರಾವಲ್ಸ್ ಯಾವ ಥರ ಇರಬೇಕು, ಗ್ರೈನ್ಸ್ ಅಂದರೆ ಏನು, ಗ್ರಾವಲ್ಸ್ ಅಂದರೆ ಏನು, ಇದು ಅನಾರಿ ಅಂದರೆ ಅಂತ ಏನು ಹೇಳ್ತಾರೆ, ಆ ಗ್ರಾವಲ್ಸ್ಗೆ ಅನಾರಿ ಅಂತಾರೆ. ಆಮೇಲೆ ಹೆಲ್ತ್ ರಿಂಗ್ ಹೆಂಗಿರಬೇಕು, ಇದು ಪುತ್ಲಿ ಮೇಲೆ ರಿಂಗ್ ಬರುತ್ತಲ್ಲ ಸಿಲ್ವರ್ ರಿಂಗ್ ಬ್ಲ್ಯಾಕ್ ರಿಂಗು, ಅದು ಯಾವ ಥರ ರಿಂಗ್ ಇದ್ದರೆ ತುಂಬ ಒಳ್ಳೆ ಅಕ್ಕಿ, ಅದಾದಮೇಲೆ ಬಿಸಿಲಲ್ಲಿ ಅಕ್ಕಿ ಯಾವ ಅಕ್ಕಿ ಬಿಸಿಲಲ್ಲಿ ಚೆನ್ನಾಗಿ ಆಡುತ್ತೆ, ಮಳೆಯಲ್ಲಿ ಯಾವ ಥರ ಅಕ್ಕಿ ಚೆನ್ನಾಗಿ ಆಡುತ್ತೆ ತಂಡ ಕ್ಲೈಮೇಟಲ್ಲಿ, ಇದೆಲ್ಲ ಮುಂದೆ ವೀಡಿಯೋಗಳಲ್ಲಿ ಇವಾಗ ಸ್ವಲ್ಪ ಬೇಗ ಬೇಗನೆ ವೀಡಿಯೋಗಳಲ್ಲಿ ಹಾಕ್ತೀನಿ. ಅದಾದಮೇಲೆ ಇದು ನೆಕ್ಸ್ಟು ಉಡಾನ್ ಸೆಟಪ್ ಹೆಂಗೆ ಮಾಡಬೇಕು, ಅಕ್ಕಿಗೆ ಹೆಂಗೆ ಬಿಡ್ಕೊಂಬರ್ಬೇಕು, ಯಾವ ಥರ ತಯಾರಿ ಮಾಡಬೇಕು, ಇದೆಲ್ಲ ಬಂದುಬಿಟ್ಟು ನಾನು ನೆಕ್ಸ್ಟು ಮುಂದೆ ವೀಡಿಯೋಗಳಲ್ಲಿ ನಾನು ನಿಮ್ಗೆ ಹೇಳ್ಕೊಂಬರ್ತೀನಿ. ಆ ಥರ ನೀವು ಅಕ್ಕಿಗಳಿಗೆ ಆರಿಸ್ಕೊಳ್ಳಿ. ಆಮೇಲೆ ನೀವು ಒಳ್ಳೆ ಅಕ್ಕಿ ಚೂಸ್ ಮಾಡಬೇಕಂದ್ರೆ ನಾನು ಹಾಕಿರೋ ಸಿಂಟಮ್ಸ್ಗಳಲ್ಲಿ ನಿಮ್ಮ ಮನೇಲಿ ನೀವು ಚೆಕ್ ಮಾಡಿ, ನಿಮ್ಮ ಮನೇಲಿ ಆ ಥರ ಅಕ್ಕಿಗಳಿಲ್ಲ ಅಂದರೆ ನೀವು ಬೇಕಂದರೆ ಬಿಟ್ಟು ನೋಡ್ಕೊಳ್ಳಿ. ಅಷ್ಟೊಂದು ಟೈಮ್ ಮಾಡಲ್ಲ ಅಕ್ಕಿಗಳು, ಇಲ್ಲ ಬೇರೆ ಕಡೆಯಿಂದ ಈ ಸಿಂಟಮ್ಸ್ಗಳಿರೋ ಅಕ್ಕಿಗಳು ನೀವು ತೊಗೊಂಬಂದ್ರೂ ಆರಿಸ್ಬಿಟ್ಟು ಬಿಟ್ಬಿಟ್ಟು ನೋಡಿ ಫಸ್ಟು, ಅದಾದಮೇಲೇ ನೀವು ಬೇಕಂದರೆ ಜೊತೆಗಳು ಮಾಡಿ. ಓಕೆ, ಥ್ಯಾಂಕ್ ಯು ಫ್ರೆಂಡ್ಸ್.